ಗೋಲು ಮತ್ತೆ ಮೋಲು ಒಳ್ಳೆ ಗೆಳೆಯರು. ಗೋಲು ಭಯ ಸ್ವಭಾವದವನು, ಮೋಲು ಧೈರ್ಯವಂತ ಹುಡುಗ. ಒಂದಿನ ಇಬ್ರು ಪಕ್ಕದ ಊರಿನ ಜಾತ್ರೆಗೆ ಹೊರಟ್ರು. ಮೋಲು, ಪಕ್ಕದ ಊರಿಗೆ ಹೋಗಕ್ಕೆ ಕಾಡನ್ ದಾಟಬೇಕು ಅಲ್ವಾ, ನಿನ್ಗೆ ಭಯ ಆಗೋಲ್ವಾ ಅಂತ ಗೋಲು ಕೇಳ್ದ. ಏ ಗೋಲು, ಹೆದರ್ಬೇಡ ಕಣೋ, ಕಾಡಿನ ಪ್ರಾಣಿಗಳೆಲ್ಲ ನನ್ನ ಗೆಳೆಯರು, ಬಾ ಹೋಗಣ ಎಂದು ಹಾಸ್ಯ ಮಾಡಿದ ಮೋಲು. ಅವರು ಕಾಡನ್ನ ತಲುಪಿದ್ರು. ಆದ್ರೂ ಗೋಲುಗೆ ಭಯ ಇತ್ತು. ಕಾಡಿನ ಶಬ್ದಗಳು ಅವನನ್ನ ಇನ್ನೂ ಭಯ ಪಡಿಸ್ತಿದ್ವು. ಮೋಲು ಹಾಡ್ತಾ ಅವನನ್ನ ಹುರಿದುಂಬಿಸ್ತಿದ್ದ. ಸ್ವಲ್ಪ ಹೊತ್ತಿಗೆ ಯಾವುದೋ ಪ್ರಾಣಿಯ ಕೂಗು ಕೇಳಿಸ್ತು. ಧೈರ್ಯವಂತ ಮೋಲು ಕೂಡ ನಡುಗ್ತಿದ್ದ. ಏನದು ಗೋಲು ಕೇಳ್ದ. ಕರಡಿ ಕರಡಿ ಎಂದ ಮೋಲು. ಮೋಲು ಒಂದು ಮರನ ನೋಡ್ದ. ಅವನು ಆ ಮರದ ಹತ್ರ ಓಡಿ ಎತ್ತರಕ್ಕೆ ಹತ್ತ. ಗೋಲು ಯೋಚಿಸ್ತಿದ್ದ. ಅವನಿಗೆ ಒಂದು ಉಪಾಯ ಹೊಳಿತು. ಅವನು ಉಸಿರು ಕಟ್ಟಿ ನೆಲದ ಮೇಲೆ ಮಲಗ್ದ. ಕರಡಿ ಅವನ ಹತ್ರ ಬಂದು ಅವನನ್ನ ಮೂಸ್ತು. ಅವನು ಸತ್ತಿದ್ದಾನೆ ಅಂತ ತಿಳ್ಕೊಂಡು ಅದು ಹೊರಟೇ ಹೋಯ್ತು. ಮೋಲು ಮರದಿಂದ ಕೆಳಗಿಳಿದು ಗೋಲು ಹತ್ರ ಬಂದ. ಏ ಗೋಲು, ಆ ಕರಡಿ ನಿನ್ ಕಿವಿನಲ್ಲಿ ಏನೋ ಹೇಳ್ತು, ಏನೋ ಅದು ಏನ್ ಹೇಳ್ತು? ನಿನ್ನಂಥ ಸ್ವಾರ್ಥಿಗಳಿಂದ ದೂರ ಇರಲು ಎಚ್ಚರಿಕೆ ಕೊಡ್ತು. ಮೋಲು ನಾಚಿಕೆಯಿಂದ ತಲೆ ತಗ್ಗಿಸ್ದ. ಆದ್ರೆ ನಿನ್ನ ಒಳ್ಳೆ ಗೆಳೆಯ, ಈ ಸತಿ ನಿನ್ನ ಕ್ಷಮಿಸ್ತೀನಿ, ಇನ್ನೊಂದ್ಸತಿ ತಪ್ಪು ಮಾಡಬೇಡ. ಇಬ್ರು ಜೊತೆಗೆ ಹಳ್ಳಿಗೆ ಹೋದ್ರು.